ಮಹಾಲಕ್ಷ್ಮಿ ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಗುಲ್ಬರ್ಗ. ಅಯೋಧ್ಯೆಯ ರಾಮ ಮಂದಿರ ನಿರ್ಮಾಣಕ್ಕೆ ಕಲಬುರಗಿಯಿಂದ ಜೈ ಶ್ರೀರಾಮ ಸೇನೆಯ ವತಿಯಿಂದ 5 ಕಲ್ಲುಗಳನ್ನು ತೆಗೆದುಕೊಂಡು ನಮ್ಮ ನಡೆ ಅಯೋಧ್ಯೆಯ ಕಡೆ ಎಂಬ ಯಾತ್ರೆಯನ್ನು ಆರಂಭಿಸಲಾಯಿತು. ಈ ವೇಳೆ ಅನೇಕ ಹಿಂದೂಪರ ಹೋರಾಟಗಾರರು ಉಪಸ್ಥಿತರಿದ್ದರು. ಜೈ ಶ್ರೀರಾಮ್ ಬರ್ರಿ, ಜೈ ಶ್ರೀರಾಮ್. ಆ ಒಂದು ಭವ್ಯ ನಿರ್ಮಾಣದ ಕನಸು ನನಸಾಗುವಂತ ಈ ಸದ್ದಾಗಿದೆ. ಯಾಕಂತಂದ್ರೆ ಭಾರತ ದೇಶದ ಪ್ರಧಾನಿಗಳು ಮತ್ತು ಉತ್ತರ ಪ್ರದೇಶ ಮುಖ್ಯಮಂತ್ರಿಗಳು ಕೂಡ ಶ್ರೀರಾಮನ ಭಕ್ತರಾಗಿರೋದ್ರಿಂದ, ರಾಮನ ಬಗ್ಗೆ ಅಭಿಮಾನ ಗೌರವ ಇರೋದ್ರಿಂದ ಇವತ್ತು ದಿವಸ ಹಿಂದೂಗಳ ಒಂದು ಕನಸು ನನಸಾಗುವಂತ ಬಂದಿದೆ. ಆ ದೃಷ್ಟಿಯಿಂದ ಕಲಬುರಗಿಯಿಂದ ಶ್ರೀ ಮಲ್ಲಿಕಾರ್ಜುನ ಡೋಲೆ ಮತ್ತು ಅವರ ಎಲ್ಲ ತಂಡದ ಶ್ರೀರಾಮನ ಭಕ್ತರು ಇವತ್ತು ದಿವಸ ಆ ರಾಮನ ಗುಡಿಯಲ್ಲಿ ಕಲಬುರಗಿದು ಒಂದೆರಡು ಕಲ್ಲು ಇರಬೇಕು. ಆ ರಾಮನಿಗೆ ಕಲಬುರಗಿ ಸೇವೆಯನ್ನು ಸಲ್ಲಬೇಕು, ಬಿಸಿಲು ನಾಡಿನ ಸೇವೆ ಸಲ್ಲಬೇಕು, ಶರಣ ಬಸವೇಶ್ವರರ ಒಂದು ನಾಡಿನ ಕಲ್ಲು ಆ ಮಠದಲ್ಲಿ ಇರಬೇಕು, ಆ ಗುಡಿ ಭಗವಾನ್ ರಾಮನ ಗುಡಿಯಲ್ಲಿ ಇರಬೇಕು ಅಂತೇಳಿ ಕಲ್ಲನ್ನು ತಗೊಂಡುಕೊಂಡು ಇವತ್ತು ದಿವಸ ಅಯೋಧ್ಯೆಗೆ ಹೊರಟಿದ್ದಾರೆ. ಆ ಒಂದು ಅಯೋಧ್ಯೆ ಶ್ರೀರಾಮನ ಗುಡಿಗೆ ಸೇವೆ ಸಲ್ಲಿಸಲಿಕ್ಕೊಂಡಿರ್ತಕ್ಕಂಥ ಕಲಬುರಗಿಯ ಪಡೆಗೆ ನಮ್ಮ ಪೂಜಾವರ ಶ್ರೀಸೇನೆ ವತಿಯಿಂದ ಮತ್ತು ಕಲಬುರಗಿಯ ಮಹಾನಗರ ಪಾಲಿಕೆ ವಿರೋಧ ಪಕ್ಷ ನಾಯಕರಿರತಕ್ಕಂಥ ಜಾಧವ್ ಸರ್ ಅವರ ರಾಠೋಡ್ ಅವರ ಎಲ್ಲರೂ ಇವತ್ತು ದಿವಸ ಎಲ್ಲರೂ ಶುಭ ಕೋರಿ. ಲಗೇಜ್ ಶಾಪಿ, ವಿವಿ ಸಂಘ, ಶಾಪಿಂಗ್ ಕಾಂಪ್ಲೆಕ್ಸ್, ವೆಟರ್ನರಿ ಆಸ್ಪತ್ರೆ ಎದುರುಗಡೆ ಗುಲ್ಬರ್ಗ. ವಿಭಾಗೀಯ ಭಟ್ಟವಾಗಿದ್ದು ಇಲ್ಲಿಂದ ಅಯೋಧ್ಯೆಗೆ ಶ್ರೀರಾಮ ಜಯ ಶ್ರೀರಾಮ ಸೇನೆ ಮುಖಂಡರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಡೋಲೆ ಅವರ ನೇತೃತ್ವದ ತಂಡ ಅಲ್ಲಿ ಅಯೋಧ್ಯೆಗೆ ಹೋಗಿ ಶ್ರೀರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮಚಂದ್ರನ ಭವ್ಯ ಮಂದಿರವನ್ನು ಕಟ್ಟಿಸಲು ಈಗ ಸಂಕಲ್ಪ ಮಾಡ್ತಾ ಇರತಕ್ಕಂಥ ಈ ಒಂದು ಅವಧಿಯಲ್ಲಿ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಈ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಮತ್ತು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿರತಕ್ಕಂಥ ಸನ್ಮಾನ್ಯ ಶ್ರೀ ಯೋಗಿ ಆದಿತ್ಯನಾಥ್ ಜಿ ಅವರ ಆ ಕನಸು ಇವತ್ತು ಅವರು ಭವ್ಯ ಮಂದಿರ ನಿರ್ಮಾಣಕ್ಕೆ ಮಾಡಲು ಅಡಿಪಾಯವನ್ನು ಹಾಕ್ತಾರೆ ಅಂತ ಹೇಳಿ ನಮಗೆ ಆತ್ಮವಿಶ್ವಾಸ ಇದೆ. ಆ ಅಡಿಪಾಯ ಹಾಕುವಲ್ಲಿ ನಮ್ಮ ಕಲಬುರಗಿ ಕಲ್ಲೂ ಒಂದು ಅದರಲ್ಲಿ ಇರಬೇಕು ಅನ್ನೋದು ಒಂದು ಆಸೆಯಿಂದ ನಮ್ಮ ಡೋಲೆ ಅವರ ನೇತೃತ್ವದ ತಂಡ ಅಲ್ಲಿ ಶ್ರೀರಾಮ ಮಂದಿರ ಕಟ್ಟಿಸುವಲ್ಲಿ ಹೋಗ್ತಾ ಇದೆ. ಅವ್ರದ್ದು ಬೈ ಕಾರ್ ಹೋಗ್ತಾ ಇದ್ದಾರೆ. ಅವರ ಯಾತ್ರಾ ಶುಭಮಯವಾಗಲಿ, ಒಳ್ಳೆಯದಾಗಲಿ. ಭಗವಂತ ಶ್ರೀರಾಮಚಂದ್ರ ಅವರ ಮೇಲೆ ಯಾವತ್ತೂ ಕೃಪೆ ಇರಲಿ.